ರಾಜ್ಯದ ನೂತನ ಮುಖ್ಯಮಂತ್ರಿಯಾಗಿ ಬಿಎಸ್ ಯಡಿಯೂರಪ್ಪ ಅವರು ನಾಲ್ಕನೇ ಬಾರಿಗೆ ಪ್ರಮಾಣ ವಚನ ಸ್ವೀಕರಿಸಿದ ಹಿನ್ನೆಲೆಯಲ್ಲಿ ಕಾಪು ಬಿಜೆಪಿ ವತಿಯಿಂದ ಬಿಜೆಪಿ ಕಚೇರಿ ಮುಂಭಾಗದಲ್ಲಿ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆಯನ್ನ ಮಾಡಲಾಯಿತು। इस संदर्भ कापु क्षेत्र बीजेपी अध्यक्ष प्रकाश शेट्टि पादेबेट्टु मातनाडि ई बारी कर्नाटकदल्लि बीजेपि स्थिर आडळित कोड्लिदे राज्यदल्लि मुंदिन दिनगळल्लि रैतर पर मत्तु अभिवृद्धि आधारित आडळित नडेयलिदे कर्नाटक समग्रवागि अभिवृद्धि होंदुव विश्वासविदे एंदरु। ಇಷ್ಟವರೆಗೆ ನಮ್ಮ ರಾಜ್ಯದಲ್ಲಿ ಯಾವುದೇ ಒಂದು ಕಾನೂನು ಸುವ್ಯವಸ್ಥೆ ಆಗಲಿ ಯಾವುದೇ ಆಡಳಿತವಾಗಿ ಸರಿ ಇರಲಿಲ್ಲ। ಒಂದು ವರ್ಷ ನಾಲ್ಕು ತಿಂಗಳಲ್ಲಿ ಈಗ ಒಳ್ಳೆಯ ಆಡಳಿತ ಒಂದು ಲಕ್ಷಣ ನಮಗೆ ಕಾಣಿಸುತ್ತಿದೆ। ಅದರಿಂದ ಒಳ್ಳೆಯ ಒಂದು ಸರ್ಕಾರ ಇಲ್ಲಿ ಕರ್ನಾಟಕದಲ್ಲಿ ಬರಬೇಕಾದ್ರೆ ಅದು ವಿಡಿರಪ್ಪರ ಸರ್ಕಾರ ಬಂದ್ರಿಂದ ಮಾತ್ರ ನಾವು ಪಡೆಯಲಿಕ್ಕೆ ಸಾಧ್ಯ। ಅದರಿಂದ ಇವತ್ತು ಪದಗ್ರಹಣ ಕಾರ್ಯಕ್ರಮ ಆಗುತ್ತದೆ। ನಾಳೆದು ಸೋಮವಾರದಿಂದ ನಮ್ಮ ರಾಜ್ಯಕ್ಕೆ ಈಗಾಗಲೇ ಹೇಳಿದ್ರು ಮೂರು ತಿಂಗಳಲ್ಲಿ ಯಾವ ರೀತಿ ಆಡಳಿತ ಕೊರತೆಯನ್ನು ಖಂಡಿತ ಕರ್ನಾಟಕ ರಾಜ್ಯ ಸುಭಿಕ್ಷ ಮುಕ್ತವಾಗಿ ಒಳ್ಳೆ ಅಭಿವೃದ್ಧಿ ರಾಜ್ಯ ಆಗುವುದರಲ್ಲಿ ಯಾವುದೇ उडुपी जिला पंचायत सदस्य शिल्पा जयसुवर्ण पुरसभे सदस्य अरुण शेट्टी पदूरु अनिल कुमार बीजेपी मुखंडरद सुरेंद्र पणियूरु सुधामा शेट्टी प्रवीण कुमार गुर्मे चंद्र मुलार अनिल शेट्टी गुरुप्रसाद शेट्टी मोदलादवरु उपस्थितरिद्दरु।